ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ಎಲ್ಲ ಕವಿಗಳು ಹೇಳ್ಕೊಂಡು ಬಂದಿದ್ದಾರೆ, ನಾವು ಬರ್ತಾ ಬೆತ್ತಲೆ, ಹೋಗ್ತಾ ಬೆತ್ತಲೆ, ನಡುವೆ ಬರೀ ಕತ್ಲೆ ಅಂತ. ಆದರೆ ಡಿ ವಿ ಹೇಳೋದು ಕತ್ಲೆ ಯಾಕೆ ಮಾಡ್ಕೋತೀರಾ, ಅದನ್ನು ಕಲರ್ಫುಲ್ ಮಾಡ್ಕೊಳ್ಳಿ, ಜೀವನನ ಕಲರ್ಫುಲ್ ಮಾಡ್ಕೊಳ್ಳಿ. ಖಾಲಿ ಬಂದರೂ ಪರವಾಗಿಲ್ಲ, ಈ ಖಾಲಿ ಜೀವನ ಏನೂ ಇಲ್ಲ ಇಲ್ಲಿ, ಇಲ್ಲಿ ನಾನು ಕೈ ಹಾಕ್ತೀನಿ ನಿಮ್ಮ ಎದುರುಗಡೆನೆ, ಏನೋ ಸಿಗುತ್ತೆ, ಸಿಕ್ತು ಅದೇ ಸುಂದರವಾದ ಬಾಲ್ಯ. ಬಾಲ್ಯ ಮುಗಿತಪ್ಪ, ಇನ್ನೇನಿದೆ ಅಂದ್ಕೊಂಡ್ರೆ ಊಹೂ, ಮತ್ತೆ ಇನ್ನೊಂದು ಯೌವನ ಅಂತಿದೆ ನಮ್ಮನ್ನು ಕಾಡಕ್ಕೆ. ಕೈ ಹಾಕ್ತೀವಿ, ಏನೂ ಇಲ್ಲದಿರೋ ಜಾಗದಲ್ಲಿ ಮತ್ತೆ ಸುಂದರವಾದ ಯೌವನನ ತೆಗಿತೀವಿ. ಈ ತೆಗೆಯೋ ಪ್ರಕ್ರಿಯೆ ಇದೆಯಲ್ಲ, ಅದಕ್ಕೆ ಡಿ ವಿ ಜೋನ್ ತುಂಬ ಚೆನ್ನಾಗಿ ಪದ್ಯ ಬರೆದಿದ್ದಾರೆ. ಆಸೆ ಬೇಕು ಬೇಕದು ಬೇಕು ಬೇಕೆದೆ ನನಗೆ ಇನ್ನೊಂದು, ಯಾರು ನಿಲ್ಲಿಸಿದಾರಾ? ಬೇಕು ಬೇಕದು ಬೇಕು ಬೇಕೆದೆ ನನಗೆ ಇನ್ನೊಂದು, ಬೇಕೆನ್ನುತ್ತ ಬೊಬ್ಬಿಡುತ್ತೀಯ ಜೀವವಿದನು, ಏಕೆಂದು ರಚಿಸಿದನು ಬೊಮ್ಮನಿ ಬೇಕು ಜಪ, ಸಾಕೆನಿಪುದೆಂದಿಗೋ ಮಂಕುತಿಮ್ಮ. ಯಾವತ್ತಿಗೆ ನಿಲ್ಲಿಸ್ತೀವಿ ನಾವು? ಎತ್ತಾನೇ ಇರ್ತೀವಿ, ತೆಗಿತಾನೆ ಇರ್ತೀವಿ, ಆಸೆಗಳ ಬೈಕೆ ನಿಲ್ಲೋದೇ ಇಲ್ಲ. ಇನ್ನಪ್ಪ ಮುಗೀತು ಜೀವನ, ಹ್ಞೂ ಅಶ್ರುಭೋಗ ಮುಗಿಯುತ್ತೆ. ಅದಕ್ಕೆ ಒಂದು ಕಡೆ ಹೇಳ್ತಾರವರು, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ. ಮಗು ಹುಟ್ಟಾ ಹುಟ್ಟಾ ಹಾಲು ಅನ್ನ ಆಸೆ, ಸ್ವಲ್ಪ ಬುದ್ಧಿ ಬರುತ್ತೆ ನೋಡಿ, ಮೀಸೆ ಚಿಗಿರುತ್ತೆ, ಸಮಸ್ಯೆಗಳು ಆಸೆಗಳು ಚೇಂಜ್ ಆಗ್ತಾ ಹೋಗುತ್ತೆ, ಯೌವನದ ಕಾಟ ಕಡಕ್ಕೆ ಶುರುವಾಗುತ್ತೆ. ಅದು ಮುಗಿತಪ್ಪ, ಮಕ್ಕಳು ಮರಿ ಆಯಿತು, ವಯಸ್ಸಾದ್ಮೇಲಾರು ನೆಮ್ಮದಿಯಾಗಿರ್ತೀವ ಅಂದರೆ ಅವಾಗ ಮನ್ನಣೆಯ ಕಾಟ. 60-70 ವರ್ಷ ಆಗ್ಬಿಟ್ಟು ಯಾರೂ ಕೇರ್ ಮಾಡಲಿಲ್ಲ ಅಂದರೆ ಏನಿದು, ನಾನು ಇಷ್ಟೆಲ್ಲ ಸಮಾಜಕ್ಕೆ ಮಾಡಿದ್ದೀನಿ, ನಾನು ಇಷ್ಟೆಲ್ಲ ಸಾಧನೆ ಮಾಡಿದ್ದೀನಿ, ನನಗೆ ಯಾರು ಬೆಲೆ ಕೊಡೋರಿಲ್ವೇ? ಅದಕ್ಕೆ ಡಿ ವಿ ಜೋನ್ ಪದ್ಯ ಬರೀತಾರೆ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಗಂಡು ಹೆಣ್ಣೊಲವು, ಮನ್ನಣೆಯ ದಾಹ ಎಲ್ಲ ತಕ್ಕು ತೀಕ್ಷ್ಣತಮ, ತಿನ್ನುವುದು ಆತ್ಮವನೇ ಮಂಕುತಿಮ್ಮ. ಕಡೆವರೆಗೂ ತಿಂತಾ ಇರ್ತಂತೆ, ಬದುಕೋಕೆ ಬಿಡಲ್ವಂತೆ, ನಾವು ಬಿಡಲ್ಲ, ತೆಗಿತಾನೇ ಇರ್ತೀವಿ, ಅದೇ ನಮ್ಮ ಜೀವನದ ಬಯಕೆಗಳ ಆಗ್ರಹ. ಸುಸ್ತಾಯ್ತು ಇನ್ನೆಲ್ಲ ಏನು ಇಲ್ಲ, ಬರೀ ಕೈ ಖಾಲಿ ಬಿಡ್ತೀವ. ವೃದ್ಧಾಪ್ಯದಲ್ಲಿ ಬಂದು ಅಷ್ಟೂ ಏಜಿನ ಸಮಸ್ಯೆಗಳು ಒಟ್ಟಿಗೆ ಕಾಡುತ್ತೆ, ಅದನ್ನು ಇಟ್ಕೊಂಡು ಖುಷಿ ಪಡಕ್ಕೆ ಇನ್ನು ಖಂಡಿತ ನಂಗೆ ಬೇಜಾರಾಗಿದೆ, ಹೆಸರು ಬಿಡ್ತೀನಿ ಅನ್ಕೋತೀನಿ. ಈ 80 ಒಂದು ಚಟ ಶುರುವಾಗುತ್ತೆ, ಮೊಮ್ಮಗನಿಗೇನು ಆಸ್ತಿ ಮಾಡಿಡ್ಲಿಲ್ವೇ, ಮರಿಮಗಳಿಗೇನು ಆಸ್ತಿ ಮಾಡಿಡ್ಲಿಲ್ವೇ, ಹೇಗಾರು ಮೋಡಾದಲ್ಲೋ ಬೀಡೇನಲ್ಲೋ ಸೈಡ್ ತೊಗೊಂಡು ಇಟ್ಬಿಟ್ರೆ ನನ್ನ ಮೊಮ್ಮಗನ ಹೆಸರಲ್ಲಿ ಆಗುತ್ತೆ ಅಂತ ಮತ್ತೂ ತೆಗೆಯೋ ಚಪ್ಪಲ. ಬೇಕು ಬೇಕದು ಬೇಕು ಬೇಕೆದನಗೆ ಇನ್ನೊಂದು, ಬೇಕೆನ್ನುತ್ತ ಬೊಬ್ಬಿಡುತ್ತೀಯ ಜೀವವಿದನು, ಏಕೆಂದು ರಚಿಸಿದನು ಬೊಮ್ಮನಿ ಬೇಕು ಜಪ್ಪ, ಸಾಕೆನಿಪುದೆಂದಿಗೋ ಮಂಕುತಿಮ್ಮ.